ಮಳೆ ನೀರು ನಿಲ್ಲಿಸಿದರೆ ನಿತ್ಯ ಉತ್ಸವ, ಮಳೆ ನೀರು ಹರಿಯೇ ಬಿಟ್ರೆ ಮೃತ್ಯೋತ್ಸವ, ಭೂಮಿ ಬರಡೋತ್ಸವ ಅಂತ ಸರ್. ಮಳೆ ನೀರು ನಿಲ್ಲಲು ನೆಲೆ ಇಲ್ಲ, ಬೋರು ಬಾವಿ ಕೊರೆದರೂ ನೀರಿಲ್ಲ, ಮಳೆ ನೀರು ಹರಿಯೇ ಬಿಟ್ರೆ ನಮಗೂ ನೆಲೆ ಇಲ್ಲ, ಬೆಳೆಯೂ ಇಲ್ಲ ಹಣವೂ ಇಲ್ಲ ಸರ್. ಹೊಂಡ ಹೊಲದೊಳಗ ಬೋರು ಬಾವಿಗಳ ಹತ್ತಿರ ಕೃಷಿ ಹೊಂಡ, ಹೊಂಡಗಳಲ್ಲಿ ಮಳೆ ನೀರು ತುಂಬಿಸಿಕೊಂಡ, ಬೋರು ಬಾವಿಗಳಲ್ಲಿ ನೀರು ಕಂಡಿ, ಜಮೀನೆಲ್ಲ ಬೆಳೆಗಳಿಗೆ ನೀರುಣಿಸಿ ಸಂಸಾರದಾಗ ಸುಖ ಕಂಡ ಅಂತ ಸರ್. ಅಜ್ಜನಿಗೆ ತುಂಬಿದ ಬಾವಿ, ಮಗನಿಗೆ ಕೊಳವೆ ಬಾವಿ, ಮೊಮ್ಮಗನಿಗೆ ಬತ್ತಿದ ಬಾವಿ ಅಂತ ಸರ್. ಪರಿಸ್ಥಿತಿ ಈ ನಮನ ಬಂದದ ಈಗ. ಆಯ್ತು, ಇನ್ನೊಂದೇನದ, ಮಳೆ ನೀರು ಹಾಳಾಗದಿರ್ಲಿ, ಸಮುದ್ರ ಪಾಲಾಗದಿರ್ಲಿ, ಫಲಕ್ಕೊಂದು ಕೃಷಿ ಹೊಂಡ ಮಾಡಿಕೊಳ್ಳಿರಿ ಕೃಷಿಕರೇ. ಬಳಸಿದ ನೀರು ಹಾಳಾಗದಿರ್ಲಿ, ಗಟಾರ ಪಾಲಾಗದಿರ್ಲಿ, ಮನೆಗೊಂದು ಇಂಗು ಗುಂಡಿ ಮಾಡಿಕೊಳ್ಳಿರಿ ಸಾರ್ವಜನಿಕರೆಲ್ಲರೂ. ಇವೆರಡರಲ್ಲಿ ಮಳೆ ನೀರು ತುಂಬಿಸಿಕೊಂಡರೆ ಆಗುವುದು ಅಂತರ್ಜಲ ವೃದ್ಧಿ ಅಂತ ಸರ್. ಶಾಸಕರಿಗೆ ಮಂತ್ರಿಗಳಾಗುವ ಚಿಂತೆ, ಕೃಷಿ ವಿಜ್ಞಾನಿಗಳಿಗೆ ಹೊಸ ತಳಿ ಬಿಡುಗಡೆ ಮಾಡುವ ಚಿಂತೆ, ಆದಿನಾಥ್ ಹೀರಾ ರುದ್ರವಾಡಿಯವರಿಗೆ 100 ಎಕರೆ ಮಳೆ ನೀರು ಹರಿದು ಹಾಳಾಗಿ ಹೋಗುವುದನ್ನು ತಡೆದು ಒಂದು 3 ಕೃಷಿ ಹೊಂಡ, 1 ಚೆಕ್ ಡ್ಯಾಮ, 2 ಎಕರೆ ಗೋಕಟ್ಟೆಯಲ್ಲಿ ಒಂದು ಸಲ ಮಳೆ ಬಂದರೆ 1,50,00,000 ಲೀಟರ್ ಮಳೆ ನೀರು ಸಂಗ್ರಹಿಸಿ ಭೂಮಿಗೆ ಇಂಗಿಸುವ ಚಿಂತೆ. ನನ್ನ ಸುತ್ತಲೂ ಬತ್ತಿದ ಬಾವಿ ಬೋರ್ವೆಲ್ಗಳಿಗೆ ನೀರು ತುಂಬಿ ಉಕ್ಕಿ ಹರಿಸುವ ಚಿಂತೆ. ಈ ಚಿಂತೆ ನನ್ನ ಚಿಂತೆಯಾಗಬಾರದು, ಎಲ್ಲ ಕೃಷಿಕರ ಚಿಂತೆಯಾಗಬೇಕು, ಸ್ವಸಹಾಯ ಸಂಘಗಳ ಚಿಂತೆಯಾಗಬೇಕು, ಜನಪ್ರತಿನಿಧಿಗಳ ಚಿಂತೆ ಆಗಬೇಕೆಂಬುದು ಮತ್ತೆ ನನ್ನ ಚಿಂತೆ ಅಂತ ಸರ್. ಗುಡ್.